ನನ್ನ ನೇತ್ರ ದುಂಬಿಗಳೇ ನನ್ನ ನರ ನರ ಕಣ ಕಣದಲ್ಲಿ ಅಗ್ನಿ ಜ್ವಾಲೆಗಳಂತೆ ನಿನ್ನನ್ನು ನಯಿಸಲು ಬಿಡುವುದೇನು ಚಂಡ ಧನ್ಯಾದಿಗಳು ನನ್ನೊಳಗೆ ಮಾಡಲೇ ನೀವು ಈ ಪಿಶಾಚಿನಿಯನ್ನು ಕರೆದುಕೊಂಡು ಬಂದಿರುವ ನಿಮಗೆ ನಾಚಿಕೆ ಕಾಲಚಕ್ರದಲ್ಲಿ ಬರುವ ದುಷ್ಕೃತ್ಯ ದುರಾಚಾರಗಳನ್ನು ಹತ್ತಿಕ್ಕುವ ಶಕ್ತಿ ಈ ಆದಿಶಕ್ತಿಯಲ್ಲಿದೆ. ನಿನ್ನಂತಹ ದುಷ್ಟರನ್ನು ನಾನು ಕೋಟಿ ಕೋಟಿ ಸೃಷ್ಟಿಸಬಲ್ಲೆ. ನನ್ನ ಮಕ್ಕಳನ್ನು ನೋಯಿಸಿದ ನಿನ್ನಂತಹ ಕುಳನನ್ನು ಹಾಗೇ ಬಿಟ್ಟರೆ ಈ ಲೋಕಕ್ಕೆ ಹಾನಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಸಕಲ ಚರಾಚರ ಅಂಡಾಂಡಗಳೇ ನನ್ನಿಂದ ವಂಚಿಸಿತು. ಸಕಲ ಜೀವಜಂತುಗಳೇ ನನ್ನಿಂದ ವಂಚಿಸಿತು. ನೀನು ಯಾವುದಕ್ಕೆ ನೀನು ಯಾವುದಕ್ಕೆ ಬರ್ತಿ? ಈ ಹರಿಹರ ಆದಿಗಳು ನನ್ನೆಡಗಾಲೆಂದಿಯ ತಪ್ಪಳ ಕೇಳಿ ಹರಿಹರ ಆದಿಗಳೇ ಸಕಲ ಲೋಕಗಳೇ ನನ್ನ ಕಾಲಡಿ ನೀನು ಯಾವುದಕ್ಕೆ ಮಾಡಿದೆಯೇ ದುರಾಚಾರ? ನೀನು ಉಸಿರಾಡುತ್ತಿರುವುದಕ್ಕೂ ಮಾತನಾಡುತ್ತಿರುವುದಕ್ಕೂ ಈ ರೀತಿ ಹಠಹಾಸದಿಂದ ಮೆರೆಯುತ್ತಿರುವುದಕ್ಕೂ ನಾನೇ ಕಾರಣ ಎಂಬುದನ್ನು ನೀನು ಹರಿಯೇ. ನೀನು ಮಾಡಿರುವ ಅನ್ಯಾಯ ದೈವ ದ್ರೋಹಗಳಿಗೆ ಪರಿಸಮಾಪ್ತಿಯಾಗೋ. ನಿನ್ನಂತಹ ದುಷ್ಟನು ಈ ಭೂಮಿಯ ಮೇಲೆ ಬದುಕಿದರೆ ಭೂದೇವಿಯೇ ಘೋರಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಸಿದ್ಧನಾಗು ಯುದ್ಧಕ್ಕೆ ಇಂದಿಗೆ ಬರೀ ಮಾತುಗಳನ್ನು ನನ್ನನ್ನು ಕೆರಳಿಸಬೇಡ. ಈ ಬ್ರಹ್ಮಾಂಡವನ್ನು ಈ ಸುರಲೋಕವನ್ನು ಈ ಸಹಿಸಿಕೋ. ಕಳ್ಳರ ಕಳ್ಳ ನಾನವರನ್ನು ಕೊಂದು ವೈರಿಯಾಗುವ ಯಾವ ನಿನ್ನ ನೀಗಲೇ ಚಿತ್ರವಾಗಿ ಮಾಡಿ ಇವನ ಕಥೆಯು ಮುಗಿದಂತೆಯೇ ಸರಿ. ಇವನೊಬ್ಬ ಸೃಷ್ಟಿಕರ್ತ, ಇವನೊಬ್ಬ ಬಡಬುಡಿಗಳ ಬಡವ. ನೀನು ಬುಡುಬುಡಿಕೆಯಲ್ಲಿ ಬಡವಾಗ್ನಿಯನ್ನು ತೋರಿಯ. ನೀನು ಭಕ್ತರಿಗೆ ವರ ನೀಡುವ ಕರುಣಾಕರ ದಯಾಸಾಗರ. ನೀನು ಭಕ್ತರಿಗೆ ವರವಿದ್ದು ಬೇಸತ್ತಿರುವೆ ಎಲ್ಲವೇ. ಇಂದು ನಿನಗೆ ನಾನೇ ಒಂದು ಶ್ರೇಷ್ಠವಾದ ವರವನ್ನು ಕೊಡುವುದು. ಸಹಿಸಿದ ಇವನ ಕಥೆಯು ಮುಗಿದಂತೆ ಸರಿ. ಇವನೊಬ್ಬ ಚತುರ್ಮುಖ ಬ್ರಹ್ಮ. ಏನು ಸೃಷ್ಟಿಕರ್ತನೇನೋ ಇಲ್ಲ. ಇವನಪ್ಪ ಬಡ ಸ್ವರ್ಗಾಧಿಪತಿ ದೇವೇಂದ್ರ. ನೀನು ಅಮರಾಧಿಪತಿಯೇನೋ. ನಿನ್ನ ನೀಗಲೇ ಕಲಿದೆ. ನಿನ್ನ ಪರಾಕ್ರಮವನ್ನು ನಾನು ಎಂದಿಗೂ ಕಂಡಿರಲಿಲ್ಲ. ನೀನು ಪೌರುಷವಂತನೇ ಸರಿ. ಈಗ ಸುಮ್ಮನೆ ಮೂರ್ತಿಟ್ಟು ನನ್ನನೇಕೆ ಒಡ್ಡಿಸಿ ಮೂರ್ತಿಯಲ್ಲಿದ್ದು ನನ್ನನೇಕೆ ಸುಮ್ಮನೆ ಒಡ್ಡಿಸಿದೆ. ನನ್ನ ಸಾಮಾನ್ಯ ವ್ರತಕ್ಕೆ ಈ ಬಾರಿ ಸಾಯುವುದನ್ನು ನನ್ನನ್ನು ಮೋರ್ಚೆಗೊಳಿಸಿದ ಮಾತ್ರ ನನ್ನನ್ನೇ ಜಯಿಸಿದವನಂತೆ ಬೀಗುವೆ ದುಷ್ಟ. ಈ ಸಾರಿ ಮಹಾಸ್ತ್ರಗಳಿಂದ ನಿನ್ನನ್ನು ನಾನು ಪರ್ವತ ಕುಸಿದು ಕಿಚ್ಚ ಮಕ್ಕ
ಯಾಕೆ ಮತ್ತೆ ನನ್ನ ಮೇಲೆ ಯುದ್ಧಕ್ಕೆ ಬರ್ತೀರ? ಈ ಸಾರಿ ಈ ಸುರಿಯನ್ನು ಸೇರಿ ನೋಡ್ತನಾಗಿ ನಿಂತರೆ ಇನ್ನ ತಲೆಯು ಚಿತ್ರವಾಗಿ ಸಾಯುವುದು ಸಿದ್ಧ ಆಗುವುದಾಗಿದೆ. ಏಯ್ ಮೈಷ! ಎಂದಿಗೆ ನಿನ್ನ